ಗುಂಡ್ಲುಪೇಟೆ ತಾಲೂಕಿನ ಹುಂಡಿಪುರ ಗ್ರಾಮ ಪಂಚಾಯಿತಿ ಸರ್ವ ಸದಸ್ಯರ ಪ್ರಯತ್ನದ ಫಲದಿಂದಾಗಿ ಇಂದು ಚಾಮರಾಜನಗರ ಜಿಲ್ಲೆಯಲ್ಲೇ ಗ್ರಾಮಾಂತರ ಪ್ರದೇಶದ ಮೊದಲ ಡಿಜಿಟಲ್ ಗ್ರಂಥಾಲಯವನ್ನು ಸ್ಥಾಪಿಸಲಾಗಿದ್ದು ಉದ್ಘಾಟನೆಗಾಗಿ ಕಾದಿದೆ. ಈ ಕುರಿತಾದ ಒಂದು ವಿಶೇಷ ವರದಿ ಇದೆ ನೋಡಿ. ಪ್ರಸ್ತುತ ಕಂಪ್ಯೂಟರ್ ಯುಗ ಎಂಬ ಮಾತಿನಂತೆ ಗ್ರಾಮಾಂತರ ಪ್ರದೇಶದ ಮಕ್ಕಳಿಗೆ ಕಂಪ್ಯೂಟರ್ ತರಬೇತಿ ಮತ್ತು ಕಲಿಕಾ ಕೌಶಲ್ಯವನ್ನು ಕರಗತ ಮಾಡಿಕೊಡಲು ಇಲ್ಲೊಂದು ಗ್ರಾಮ ಪಂಚಾಯಿತಿ ಮುಂದಾಗಿದ್ದು ಈಗಾಗಲೇ ಸಕಲ ಸಿದ್ಧತೆಯನ್ನು ಮಾಡಿಕೊಂಡಿದೆ. ಗ್ರಾಮಾಂತರ ಪ್ರದೇಶದ ಮಕ್ಕಳು ಕಂಪ್ಯೂಟರ್ ವಿದ್ಯಾರ್ಜನೆಯಲ್ಲಿ ಯಶಸ್ಸು ಸಾಧಿಸುವ ಮೂಲಕ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲೂ ಸಹ ನಾವು ಸೈ ಎನ್ನೋ ಮಟ್ಟಿಗೆ ಆತ್ಮವಿಶ್ವಾಸ ಮೂಡಿಸುವ ಕಾಳಜಿಯಿಂದ ತೆರೆಯಲಾಗಿದೆ. ಗುಂಡ್ಲುಪೇಟೆ ತಾಲೂಕಿನ ಹುಂಡಿಪುರ ಗ್ರಾಮ ಪಂಚಾಯಿತಿಯು ಮಾದರಿ ಕೆಲಸಕ್ಕೆ ಕೈ ಹಾಕಿದ್ದು ಯಶಸ್ವಿ ಕಂಡಿದೆ. ಈ ಗ್ರಾಮದಲ್ಲಿ ಶೀಘ್ರದಲ್ಲೇ ಉದ್ಘಾಟನೆ ಭಾಗ್ಯ ಕಾಣಲಿದೆ ಡಿಜಿಟಲ್ ಗ್ರಂಥಾಲಯ ಮತ್ತು ಮಾಹಿತಿ ಕೇಂದ್ರ. ಸಾಮಾನ್ಯವಾಗಿ ಗ್ರಂಥಾಲಯಗಳು ಗ್ರಾಮಾಂತರ ಪ್ರದೇಶಗಳಲ್ಲಿ ಇರೋದು ಬೆರಳೆಣಿಕೆಯಷ್ಟು, ಆದರೂ ಕೆಲವೊಂದು ಗ್ರಂಥಾಲಯ ಕೇಂದ್ರಗಳಲ್ಲಿ ಅಷ್ಟಾಗಿ ಸೌಲಭ್ಯಗಳು ಇರೋದಿಲ್ಲ. ಆದರೆ ಹುಂಡಿಪುರ ಗ್ರಾಮ ಪಂಚಾಯಿತಿ ಆಡಳಿತ ಮಂಡಳಿಯವರ ಇಚ್ಛಾಶಕ್ತಿಯ ಪ್ರತಿಫಲವೇ ನಿರ್ಮಾಣವಾಗಿರೋ ಡಿಜಿಟಲ್ ಗ್ರಂಥಾಲಯ ಮತ್ತು ಮಾಹಿತಿ ಕೇಂದ್ರ. ಈ ಡಿಜಿಟಲ್ ಗ್ರಂಥಾಲಯದಲ್ಲಿ 12 ಕಂಪ್ಯೂಟರ್ ಸೇರಿದಂತೆ ಹಲವು ವಿಷಯಗಳಿಗೆ ಸಂಬಂಧಿಸಿದ 6000ಕ್ಕೂ ಹೆಚ್ಚು ಪುಸ್ತಕಗಳು ಲಭ್ಯವಿದೆ. ಇನ್ನು ಕಂಪ್ಯೂಟರ್ ಬಳಕೆಗೆ ವೈಫೈ ಸಂಪರ್ಕವಿದೆ. 15ನೇ ಹಣಕಾಸು ಯೋಜನೆಯಡಿಯಲ್ಲಿ ಈ ಹಿಂದೆ ಇದ್ದಂತಹ ಹಳೆಯ ಗ್ರಂಥಾಲಯದ ಕಟ್ಟಡವನ್ನ ದುರಸ್ತಿಗೊಳಿಸಿ ಡಿಜಿಟಲೀಕರಣಗೊಳಿಸಲಾಗಿದೆ. ಪಂಚಾಯಿತಿ ಅಧ್ಯಕ್ಷೆ ಬಿಕೆ ಲಕ್ಷ್ಮಿ ಮಾತನಾಡಿ, ಹುಂಡಿಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸುತ್ತಲಿನ ವಿದ್ಯಾರ್ಥಿಗಳಿಗೆ ಸುಲಭವಾಗಿ ಸ್ಪರ್ಧಾತ್ಮಕ ಪರೀಕ್ಷೆಗೆ ಸಹಕಾರಿಯಾಗುವಂತಹ ಎಲ್ಲ ಪುಸ್ತಕಗಳು, ಸಾಮಾನ್ಯ ಜ್ಞಾನ ಪರಿಚಯ ಪುಸ್ತಕಗಳು ಲಭ್ಯವಾಗಿರುವುದು ವಿಶೇಷವಾಗಿದೆ ಎಂದರು. ನನ್ನ ಹೆಸರು ಲಕ್ಷ್ಮೀ ಮಂಜುನಾಥ್ ಅಂತ, ಹುಂಡಿಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು. ನಾವು 15 ಫೈನಾನ್ಸ್ ವತಿಯಿಂದ ಹುಂಡಿಪುರ ಗ್ರಂಥಾಲಯವನ್ನು ಡಿಜಿಟಲ್ ಲೈಬ್ರರಿಯಾಗಿ ಪರಿವರ್ತನೆ ಮಾಡಿದ್ದೀವಿ. ಇದರಲ್ಲಿ 12 ಕಂಪ್ಯೂಟರ್ ಮತ್ತು 6500 ಪುಸ್ತಕಗಳನ್ನು ಒಳಗೊಂಡಿದೆ, ಮತ್ತು ವೈಫೈ ಕನೆಕ್ಷನ್ ಸಹ ಹೊಂದಿದೆ. ಇದರಿಂದ ನಮ್ಮ ಗ್ರಾಮೀಣ ಮಕ್ಕಳಿಗೆ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮತ್ತು ಪ್ರೌಢಶಾಲೆ ಮಕ್ಕಳಿಗೆ, ಮತ್ತು SSLC ಓದುವಂಥ ಮಕ್ಕಳಿಗೆ ಉನ್ನತ ವಿದ್ಯಾಭ್ಯಾಸಕ್ಕೆ ಮತ್ತು ಮಾಡೆಲ್ ಕ್ವಶನ್ ಪೇಪರ್ಗಳನ್ನು ಅಧ್ಯಯನ ಮಾಡೋದಕ್ಕೋಸ್ಕರ ಅವರಿಗೆ ಅನುಕೂಲ ಆಗ್ತಾ ಇದೆ. ಇದು ನಮ್ಮ ಪಂಚಾಯತಿ ವತಿಯಿಂದ ಹಮ್ಮಿಕೊಂಡಿದ್ದಂತಹ ಇದು ನಮ್ಮ ಜಿಲ್ಲೆಗೆ ಮೊದಲನೆಯ ಡಿಜಿಟಲ್ ಗ್ರಂಥಾಲಯವಾಗಿದೆ. ಇದನ್ನು ಹೇಳ್ಕೊಳ್ಳೋದಕ್ಕೆ ತುಂಬ ಹೆಮ್ಮೆ ಅನಿಸ್ತದೆ. ಧನ್ಯವಾದಗಳು. ಇನ್ನು ಗ್ರಾಮ ಪಂಚಾಯಿತಿ ಆಡಳಿತ ಮಂಡಳಿಯ ಸರ್ವ ಸದಸ್ಯರ ಪ್ರಯತ್ನದಿಂದ ಸಾರ್ವಜನಿಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಅನುಕೂಲವಾಗಲಿ ಎಂಬ ಸದುದ್ದೇಶದಿಂದ ಈ ಗ್ರಂಥಾಲಯವನ್ನ ನಿರ್ಮಾಣ ಮಾಡಲಾಗಿದೆ ಎಂದು ಉಪಾಧ್ಯಕ್ಷ ನಂಜಪ್ಪ ಹಾಗೂ ಸದಸ್ಯ ಮಹೇಂದ್ರ ತಿಳಿಸಿದರು. ಈ ಒಂದು 15ನೇ ಹಣಕಾಸನ್ನ ಉಪಯೋಗ ಪಡ್ಕೊಂಡು ನಾವು ಮತ್ತೆ ನಮ್ಮ ಅಧ್ಯಕ್ಷರು ಮತ್ತೆ ಸರ್ವ ಸದಸ್ಯರು ಮತ್ತು ನಮ್ಮ ಪಂಚಾಯಿತಿ ಸಿಬ್ಬಂದಿ ವರ್ಗದವರ ಎಲ್ಲರ ಒತ್ತಾಸೆಯಂತೆ ಈ ದಿನ ನಾವು ಡಿಜಿಟಲ್ ಗ್ರಂಥಾಲಯವಾಗಿ ಮಾರ್ಪಡಿಸಿದ್ದೀವಿ. ಈ ಒಂದು ಗ್ರಂಥಾಲಯದಲ್ಲಿ 12 ಕಂಪ್ಯೂಟರ್ ಮತ್ತು 6600 ಪುಸ್ತಕಗಳನ್ನ ಒಳಗೊಂಡಿದೆ, ಮತ್ತು ಇದಕ್ಕೆ ವೈಫೈ ಕನೆಕ್ಷನ್ ಅನ್ನು ಅಳವಡಿಸಿದ್ದೀವಿ. ಈ ಒಂದು ಗ್ರಂಥಾಲಯದಲ್ಲಿ ನಮ್ಮ ಪಂಚಾಯಿತಿ ಭಾಗದ ಮಕ್ಕಳಿಗೆ ತುಂಬ ಅನುಕೂಲವಾಗ್ತಿದೆ. ಮೊದಲು ಫಸ್ಟು ಲೈಬ್ರರಿ ಇತ್ತು, ಬಟ್ ಆದರೆ ಈ ಒಂದು ಡಿಜಿಟಲೀಕರಣ ಆಗಿರಲಿಲ್ಲ. ಈಗ ನಾವು ಈ 15ನೇ ಹಣಕಾಸು ಇದನ್ನು ಬಳಸ್ಕೊಂಡು ನಾವು ಈ ಡಿಜಿಟಲೀಕರಣ ಮಾಡಿದ್ದೀವಿ. ಈ ಒಂದು ಡಿಜಿಟಲೀಕರಣ ಬಳಸೋದಕ್ಕೆ ನಮ್ಮ ಸರ್ವ ಸದಸ್ಯರುಗಳು, ನಾವು 13 ಜನ ಸದಸ್ಯರಿದ್ದೀವಿ, ಎಲ್ಲರ ಸಹಮತದಿಂದ ನಾವೊಂದು ಈ ಒಂದು ಡಿಜಿಟಲ್ ಲೈಬ್ರರಿನ ನಾವು ಏನೋ ಉದ್ಘಾಟನೆ ಹಂತದಕ್ಕೆ ತಗೊಂಡೋಗಿದ್ದೀವಿ. ಮತ್ತು ಈ ಒಂದು ಲೈಬ್ರರಿಗೆ ಸಹಕಾರ ನೀಡಿದ ಮಹೇಂದ್ರ ಅಂತ, ಹುಂಡಿಪುರ ಗ್ರಾಮ ಪಂಚಾಯತಿ ಸದಸ್ಯ ಇದ್ದೀನಿ. ನಮ್ಮಲ್ಲಿ ಗ್ರಂಥಾಲಯ ಹಿಂದಿನಿಂದ ರಾಜಶೇಖರ ಮೂರ್ತಿಯವರ ಕಾಲದಿಂದನೂ ಆಗಿತ್ತು, ಬರೀ ಪುಸ್ತಕಕ್ಕೆ ಮಾತ್ರ ಸೀಮಿತವಾಗಿತ್ತು ಅದು. ಇವತ್ತು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಬೋರ್ಡು ಅಧಿಕಾರಿಗಳು ಒಳಕೂಡಿ ಡಿಜಿಟಲ್ ಗ್ರಂಥಾಲಯನ ಮಾಡಲಾಗಿದೆ. ಅದರಿಂದ ಗ್ರಾಮಾಂತರ ಮಕ್ಕಳಿಗೆ ತುಂಬಾ ಅನುಕೂಲ ಆಗುತ್ತೆ, ಒಂದು ಕಲಿಕೆ ಮಟ್ಟ ಹೆಚ್ಚುತ್ತೆ ಅಂತ ನಾನಾದರೂ ಭಾವಿಸ್ತೇನೆ. ಇವತ್ತಿನ ದಿನಗಳಲ್ಲಿ ನಾವು ಓದಬೇಕಾದ್ರೆ ಇವೆಲ್ಲ ವ್ಯವಸ್ಥೆನೇ ಇರಲಿಲ್ಲ. ಇವತ್ತಿನ ಕಾಲಘಟ್ಟದ ಮಕ್ಕಳಿಗೆ ಈ ವ್ಯವಸ್ಥೆ ಸಿಗ್ತಾ ಇದೆ ಅಂತಂದ್ರೆ ಅವರು ಅದೃಷ್ಟವಂತರು.
उपयोग कलिकल तम ग्राम डिजिटल ग्रंथालय कुछ हर्ष व्यक्तपड़े मोदी ग्रंथालय इतना ग्रंथालय तुम्हारा उपयुक्त वाले मोदी कंप्यूटर व्यवस्था कंप्यूटर व्यवस्था नमेंगे हतने तरगत पाठ चेना अर्थवे इन हल्व उपयुक्त सर सरकारी प्राथमिक प्रौढ़शाली हतने तरगति ओदित कंप्यूटेशन तेज्री स्न तुम अनुकूल आगे तुम ओद अनुकूल आगे नमें चेना ओद्ती ऐनू समस्या कंप्यूटर चेना वर्क आती है ना चेना वर्क तुम अनुकूल आगे इष्टपड़ते अनुकूल आते इष्टपड़ी ಒಟಾರಿಯಾಗಿ ಗ್ರಾಮಾಂತರ ಪ್ರದೇಶದ ಮಟ್ಟದಲ್ಲೇ ಈ ರೀತಿಯಾಗಿ ಡಿಜಿಟಲ್ ಗ್ರಂಥಾಲಯ ಮತ್ತು ಮಾಹಿತಿ ಕೇಂದ್ರ ಸಿದ್ಧವಾಗಿರೋದು ಇದೇ ಮೊದಲಾಗಿದ್ದು ವಿದ್ಯಾರ್ಥಿಗಳಿಗೆ ಮತ್ತು ಹವ್ಯಾಸಿ ಓದುಗರಿಗೆ ಒಳಿತಾಗಿದೆ. ಶಿವಕುಮಾರ್, ಅಮೋಕ್ ಟಿವಿ, ಗುಂಡ್ಲುಪೇಟೆ.